ಪ್ರೀತಿಯ ವಿದ್ಯಾರ್ಥಿಗಳೇ, ವೆಲ್ಕಮ್ ಟು ಮೈ ಚಾನೆಲ್. ನಾವು 8ನೇ ತರಗತಿಯ ಸುವೇಗ ಅಭ್ಯಾಸ ಪುಸ್ತಕದಲ್ಲಿನ 5ನೇ ಒಂದು ಪ್ರಾಬ್ಲಮ್ದಲ್ಲಿ ಬರ್ತಕ್ಕಂತಹ ಲೆಕ್ಕಗಳನ್ನ ಇವತ್ತೇನ್ ಮಾಡೋಣ, ತಿಳಿದುಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ 4ರವರೆಗೆ ನಾವು ತಿಳಿದುಕೊಂಡಿದ್ದೀವಿ. ಆ ವಿಡಿಯೋನ್ನು ಕೂಡ ನೀವು ವೀಕ್ಷಿಸಿ, ಯಾಕಂದ್ರೆ ಅದನ್ನ ಬಿಡಿಸಿದ ನಂತರನೇ ಇದನ್ನ ಬಿಡಿಸಬೇಕಾಗುತ್ತೆ. ಇದು ಅಭ್ಯಾಸ ಪುಸ್ತಕದಲ್ಲಿ ಇರೋದ್ರಿಂದ ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕು. ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ನಲ್ಲಿ ಹೋಗಿ ಆ ವಿಡಿಯೋ ಇದೆ, ಅದನ್ನು ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡೋಣ. ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ನಾನು ಡೈರೆಕ್ಟ್ ಆಗಿ ಇಲ್ಲಿ ಅಭ್ಯಾಸ ಪುಸ್ತಕದಲ್ಲಿನೇ ನಿಮ್ಗೆ ಬಿಡಿಸಿ ತೋರಿಸ್ತೀನಿ. ಕೆಳಗಿನ ಸಂಖ್ಯೆಗಳ ವಿಸ್ತೃತ ರೂಪವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಹೌದಾ? ಫಸ್ಟ್ ಒನ್ 45. ಈಗಾಗಲೇ ನೀವು ಅಧ್ಯಾಯ ಒಂದನ್ನ ನಾವೇನ್ ಮಾಡಿದೀವಿ, ಬಿಡಿಸಿದೀವಿ. ಹೌದಾ? ಅವುಗಳನ್ನು ಕೂಡ, ಅದಕ್ಕೆ ಸಂಬಂಧಿಸಿದ ವಿಡಿಯೋಗಳು ಕೂಡ ನಮ್ಮ ಚಾನೆಲ್ ನಲ್ಲಿ ಲಭ್ಯವಿದೆ, ಅವುಗಳನ್ನು ಕೂಡ ನೋಡಿ. ಅದು ಏನು ಅಂದ್ರೆ ಟೆಕ್ಸ್ಟ್ ಬುಕ್ ದಲ್ಲಿ ಬರ್ತಕ್ಕಂಥದ್ದು. ಇದು ಅಭ್ಯಾಸ ಪುಸ್ತಕ ನಿಮ್ಗೆ. ಇದು ಕೂಡ ಅದನ್ನ ಕಲ್ತ ಮೇಲೆ ನೀವು ಎಷ್ಟು ತಿಳ್ಕೊಂಡಿದ್ದೀರಿ ಅಂತ ನಿಮ್ ಪ್ರಾಕ್ಟೀಸ್ಗೋಸ್ಕರ ಹೆಚ್ಚೆಚ್ಚು ಉದಾಹರಣೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಬಹಳಷ್ಟು ಸೂಕ್ತವಾಗಿರ್ತಕ್ಕಂಥ ಒಂದು ಅಭ್ಯಾಸ ಪುಸ್ತಕ ಇದೆ, ಇದನ್ನ ನೀವು ಬಿಡಿಸ್ಬೇಕು. ಏನ್ ಮಾಡ್ಬೇಕು ಹೇಳಿ? ಈಗ 45 ಬಿಡಿಸ್ಬೇಕಲ್ಲ. 2 ಸ್ಥಾನ ಇದೆ, ಬಿಡಿ ಮತ್ತು 10. ಹೌದಾ? 4 ಯಾವ ಸ್ಥಾನದಲ್ಲಿ ಇದೆ? 10ರ ಸ್ಥಾನದಲ್ಲಿ ಇದೆ. ಇಲ್ಲ, ಸ್ಥಾನವನ್ನ ಫಸ್ಟ್ ಬರ್ದ್ಬಿಟ್ಟು ಅದು ಯಾವ ಸಂಖ್ಯೆ ಅಂತ ಬರಿಬೇಕು. ಪ್ಲಸ್ 1 × 5. ಓಕೆ, ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಇದು 100ರ ಸ್ಥಾನದಲ್ಲಿ ಇದೆ. 100 ಅಂದ್ರೆ 100ರ ಸ್ಥಾನದಲ್ಲಿ ಇರೋದ್ರಿಂದ 100ರ ಸ್ಥಾನದಲ್ಲಿ ಇರೋ ಸಂಖ್ಯೆ 8. ಪ್ಲಸ್ ನೆಕ್ಸ್ಟ್ 10ರ ಸ್ಥಾನ × 0. ಪ್ಲಸ್ ಬಿಡಿ ಸ್ಥಾನ 1 × 8. ಓಕೆ, ಈ ತೆರನಾಗಿ ನೀವು ಇವುಗಳನ್ನ ಏನ್ ಮಾಡ್ಬೇಕು, ವಿಸ್ತರಿಸಿ ಬರಿಬೇಕು. ಅದೇ ತೆರನಾಗಿ ಸೆಕೆಂಡ್ ಒನ್ ಇದೆ ನೋಡಿ. ಬಿಡಿ 10, 100, 1000. 10,000 ಸ್ಥಾನದಲ್ಲಿರೋದ್ರಿಂದ 10,000 ಫಸ್ಟ್ ಬರ್ಕೋಬೇಕು. ಹೌದಾ? 10,000 ಆಯ್ತಲ್ಲ. ಇಂಟು ಯಾವ್ದು ಸಂಖ್ಯೆ ಇದೆ ಅಲ್ಲಿ? 1 ಇದೆ. 1 ಸಂಖ್ಯೆ ಕ್ಲೋಸ್ ಆಯ್ತು, ಪ್ಲಸ್ ಚಿಹ್ನೆ ಹಾಕ್ಬೇಕು. ನೆಕ್ಸ್ಟ್ 10,000 ಆದ್ಮೇಲೆ 1,000. ಹೌದಾ? 1,000 × 0 ಪ್ಲಸ್ 100 × 2 ಪ್ಲಸ್ 10 × 0 ಪ್ಲಸ್ 1 × 3. ಅರ್ಥ ಆಗ್ತಾ ಇದೆ ಇಲ್ಲ ಮಕ್ಕಳೇ? ಸ್ಥಾನ ಬೆಲೆಗನುಗುಣವಾಗಿ ವಿಸ್ತರಿಸಿ ಬರೆಯೋದು ಈಸಿ ಇದೆ. ಓಕೆ, ನೆಕ್ಸ್ಟ್ ನೋಡಿ, ಇದು ಅಪೋಸಿಟ್, ಸಾಮಾನ್ಯ ರೂಪ ಬರೆಯಿರಿ ಅಂತ ಹೇಳಿದ್ದಾರೆ. ನೋಡಿ, 100, 10 ಮತ್ತು 1. 100 ಅಂಕ ಇದಾವೆ ಅಂದ್ರೆ 100ರ ಸ್ಥಾನ. ಯಾವ್ದು ಫಸ್ಟ್ ಒನ್? 4. ಸೆಕೆಂಡ್ 10ರ ಸ್ಥಾನದಲ್ಲಿ 7. ಲಾಸ್ಟ್ 0. 470. ಓಕೆ, ಇಲ್ಲಿ ನೋಡಿ, 3 10ರ ಸ್ಥಾನ, 1 ಬಿಡಿ ಸ್ಥಾನ, 31. ಈಸಿ ಇದೆಯಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನ ಸಂಖ್ಯೆಗಳ ಅಂಕಿಗಳನ್ನು ಅದಲು ಬದಲು ಮಾಡಿ ದತ್ತ ಸಂಖ್ಯೆಯೊಂದಿಗೆ ಕೂಡಿ ಬರುವ ಮೊತ್ತವನ್ನು 11ರಿಂದ ಭಾಗಿಸಿದಾಗ ಉಳಿಯುವ ಶೇಷವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೌದಾ? ಹಾಗಾದ್ರೆ ನಾವೀಗ ಏನ್ ಮಾಡ್ಬೇಕು ಅಂತಂದ್ರೆ ಅವರು ಹೇಳಿದ ಪ್ರಕಾರ ಬಿಡಿಸ್ತಾ ಹೋಗೋಣ. ನೋಡಿ, ಸಂಖ್ಯೆಗಳನ್ನ ಏನ್ ಮಾಡ್ಬೇಕು? ಅದಲು ಬದಲು ಮಾಡ್ಬೇಕು, ಕೂಡಿಸ್ಬೇಕು, 11ರಿಂದ ಭಾಗಿಸ್ಬೇಕು. ಈಗಿರುವಂತಹ ಸಂಖ್ಯೆ 72 ಇದೆ, ಅದನ್ನ ಹಾಗೆ ಇರಲಿ ಅದು. ಹೌದಾ? 72ನ್ನ ಬರೆದುಕೊಳ್ಳೋಣ. ಇದನ್ ಅದಲ್ ಬದಲ್ ಮಾಡಿದ್ರೆ ಅಂದ್ರೆ 10ರ ಸ್ಥಾನ ಇದ್ದಿದ್ದು, ಅದು ಬಿಡಿ ಸ್ಥಾನ ಇದ್ದಿದ್ದು 10ರ ಸ್ಥಾನಕ್ಕೆ ಹೋಗ್ಬೇಕು. 27 ಆಗತ್ತಲ್ವಾ? ಇವುಗಳನ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಕೂಡಿಸಿ, ನೀವು ಈ ತೆರನಾಗಿನೇ ಬರ್ಕೊಂಡು ಕೂಡಿಸಿ. 72 27 2 7 9 7 2 9 ಎಷ್ಟಾಯ್ತು? 99 ಆಯ್ತು. ಇದನ್ನ ಎಷ್ಟರಿಂದ ಭಾಗಿಸ್ಬೇಕು? 11ರಿಂದ ಭಾಗಿಸ್ಬೇಕಲ್ವಾ? 11 9 99. ಓಕೆ, 0 0 ಶೇಷ ಎಷ್ಟಾಯ್ತು? ಶೇಷ 0 ಅಂತ ಬರಿಬೇಕು. ಅರ್ಥ ಆಗ್ತಾ ಇದೆಯಲ್ಲ. ಈಗ 30 ಇದೆ ನೋಡಿ, ಇದನ್ನ ಏನ್ ಮಾಡ್ಬೇಕು? ಸ್ಥಾನವನ್ನ ಅದಲ ಬದಲಿ ಮಾಡ್ಬೇಕು. 0 3 ಆಗುತ್ತೆ, ಕೂಡಿಸಿದ್ರೆ ನೋಡಿ 33 ಆಗುತ್ತೆ. ಅದನ್ನ 11ರಲ್ಲೇ ಏನ್ ಮಾಡ್ಬೇಕು? ಭಾಗಿಸ್ಬೇಕು. 11 3 33. 0 0 ಶೇಷ ಇಲ್ಲಿ ಏನಾಯ್ತು? 0 0 ಆಯ್ತು. ಓಕೆ, ನೆಕ್ಸ್ಟ್ 88. ಅದು ಏನು ವ್ಯತ್ಯಾಸ ಆಗೋದಿಲ್ಲ. ಹೌದಾ? ಹಾಗಾದ್ರೆ ಅದನ್ನ 88 88 ಬರೆದ್ಕೊಳ್ಳೋಣ, ಯಾಕಂದ್ರೆ 2 ಸ್ಥಾನದಲ್ಲಿ ಹಾಗೆ ಇದೆ. 8 8 16 8 8 16 1 17 176 ಏನ್ ಮಾಡ್ಬೇಕೀಗ? 11ರಿಂದ ಭಾಗಿಸ್ಬೇಕಲ್ವಾ? 11 7 22 ದೊಡ್ಡದಾಗುತ್ತೆ. 11 1 11 7 ಒಂದು ಹೋದ್ರೆ 6 6 ಚೊಕ್ಕೊಂಡ್ವಿ. 11 6 66. ಓಕೆ, 0 0 ಶೇಷ ಎಷ್ಟು ಉಳಿತು? 0.
ಅರ್ಥ ಆಗ್ತಾ ಇದೆಯಲ್ಲ, ಈಸಿ ಇದೆ. ಕೊಟ್ಟಿರ್ತಕ್ಕಂತ ಸಂಖ್ಯೆಯನ್ನ ಸ್ಥಾನವನ್ನ ಅದಲ್ಲಿ ಬದಲಿ ಮಾಡಬೇಕು. ಮಾಡಿಬಿಟ್ಟು ಎರಡು ಕೂಡಿಸಿ ಹನ್ನೊಂದರಿಂದ ಭಾಗಿಸಿದ್ರೆ ಮೂರು ಸಂಖ್ಯೆಗಳ ಶೇಷ ಎಷ್ಟಾಯ್ತು? ಜೀರೋ ಜೀರೋ ಆಯ್ತು. ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಐದನೇ ಪ್ರಾಬ್ಲಮ್ ಅನ್ನ ಏನ್ ಮಾಡೋಣ ಈಗ ಬಿಡಿಸೋಣ. ಕೆಳಗಿನ ಸಂಖ್ಯೆಗಳ ಅಂಕಿಗಳನ್ನು ಅದಲು ಬದಲು ಮಾಡಿ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದು ಬಂದ ವ್ಯತ್ಯಾಸವನ್ನು ಒಂಬತ್ತರಿಂದ ಭಾಗಿಸಿ ಉಳಿಯುವ ಶೇಷವನ್ನು ಬರೆಯಿರಿ. ಇದೇ ರೀತಿ ಇದೆ, ಸ್ವಲ್ಪ ಚೇಂಜ್ ಇದೆ. ಒಂಬತ್ತರಿಂದ ಭಾಗಿಸ್ಬೇಕು, ಆದ್ರೆ ಇಲ್ಲಿ ಕಳೆಯೋದಿದೆ. ಇಲ್ಲಿ ಏನ್ ಮಾಡಿದ್ವಿ? ಕೂಡಿಸಿದ್ವಿ, ಇಲ್ಲಿ ಕಳಿಬೇಕು. ನೋಡಿ, ಅದ್ರಲ್ಲಿ ಬದಲು ಮಾಡ್ಬೇಕಾ? ಫಸ್ಟ್ ಇಪ್ಪತ್ತೇಳು ಇದೆ, ಇದನ್ನ ಏನ್ ಮಾಡೋಣ? ಅದ್ರಲ್ಲಿ ಬದಲು ಮಾಡಿದ್ರೆ ಎಷ್ಟಾಗುತ್ತೆ? ಎಪ್ಪತ್ತೆರಡಾಗುತ್ತೆ. ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳಿಬೇಕು. ಮಾಡಿದಾಗ ಇದು ಎಪ್ಪತ್ತೆರಡು ಇದೆ, ದೊಡ್ಡ ಸಂಖ್ಯೆ ಆಗಿದೆ, ಇದ್ರಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆಯೋಣ. ಮೈನಸ್ ಹನ್ನೆರಡರಲ್ಲಿ, ಎರಡರಲ್ಲಿ ಏಳು ಹೋಗಲ್ಲ, ಹನ್ನೆರಡರಲ್ಲಿ ಏಳು ಹೋದ್ರೆ ಎಷ್ಟಾಗುತ್ತೆ? ಆದ್ರೆ ಐದು, ಹೌದಾ? ಐದಾಗತ್ತಲ್ವಾ? ಕಳೀರಿ ನೀವು, ಹನ್ನೆರಡರಲ್ಲಿ ಏಳು ಕಳಿಬೇಕು. ನೋಡಿ, ಕಾಣಿಸ್ತಾ ಇದೆಲ್ಲ. ಹಾ, ಎರಡು ಒಂದು ಮೂರು, ಏಳರಲ್ಲಿ ಮೂರು ಹೋದ್ರೆ ನಾಲ್ಕು, ನಲ್ವತ್ತೈದಾಯ್ತು. ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದಾರ ಅವರು? ಒಂಬತ್ತರಿಂದ ಭಾಗಿಸ್ಬೇಕು. ಓಕೆ, ಒಂಬತ್ ಐದ್ಲೆ ನಲ್ವತ್ತೈದು, ಸೊನ್ನೆ ಸೊನ್ನೆ, ಶೇಷ ಎಷ್ಟುಳಿತು? ಜೀರೋ. ಹೌದಲ್ಲ, ತಿಳಿತಲ್ಲ ಮಕ್ಕಳ ಇದು ಫಸ್ಟ್ ಒನ್. ಇನ್ನ ನಲ್ವತ್ತೆಂಟು ಇದೆ ನೋಡಿ, ಕನಿಸ್ತಿದೆ ಇಲ್ಲ ವಿದ್ಯಾರ್ಥಿಗಳೇ? ನೋಡಿ, ನಲ್ವತ್ತೆಂಟು ಇದೆ ಅಲ್ಲ, ಇದನ್ನ ಅದಲ ಸ್ಥಾನವನ್ನ ಬದಲಿಸ್ಕೋಬೇಕು. ನಲ್ವತ್ತೆಂಟು ಇದೇನಾಗುತ್ತೆ? ಎಂಬತ್ನಾಲ್ಕಾಗುತ್ತೆ. ಎಂಬತ್ನಾಲ್ಕಾದ್ರೆ ಇದನ್ನೇ ಇದರಲ್ಲಿ ಕಳಕ್ ಬಿಡೋಣ, ಹೌದಾ? ನಾಲ್ಕರಲ್ಲಿ ಎಂಟು ಕಳೆಯಕ್ ಬರಲ್ಲ, ಹದಿನಾಲ್ಕರಲ್ಲಿ ಎಂಟು ಹೋದ್ರೆ ನಾಲ್ಕು, ನಾಲ್ಕು ಆರು, ಆರು ಉಳಿತಲ್ಲ. ನಾಲ್ಕು ಒಂದು ಐದು, ಎಷ್ಟು ಉಳಿಯುತ್ತೆ? ಮೂರು ಉಳಿಯುತ್ತೆ. ಎಂಟರಲ್ಲಿ ಐದು ಹೋದ್ರೆ ಮೂರು ಉಳಿಯುತ್ತೆ. ಮೂವತ್ತಾರು ಬಂತು ಆನ್ಸರು. ಮೂವತ್ತಾರನ್ನ ಎಷ್ಟರಲ್ಲಿ ಭಾಗಿಸ್ಬೇಕು? ಒಂಬತ್ತರಲ್ಲೇ ಅಲ್ಲ, ಒಂಬತ್ತರಲ್ಲೇ ಭಾಗಿಸೋಣ. ಒಂಬತ್ತು ಎಷ್ಟಲಿ? ಒಂಬತ್ನಾಲ್ಕಲೇ ಮೂವತ್ತಾರು, ಹೌದಾ? ಸೊನ್ನೆ ಸೊನ್ನೆ, ಶೇಷ ಎಷ್ಟು ಉಳಿತು? ಸೊನ್ನೆ. ಓಕೆ, ನೆಕ್ಸ್ಟ್ ಲಾಸ್ಟ್ ಒನ್ ಪ್ರಾಬ್ಲಮ್ ನೋಡಿ. ಇದರಲ್ಲಿ ಇಪ್ಪತ್ನಾಲ್ಕಿದೆ, ಇಪ್ಪತ್ನಾಲ್ಕನ್ನ ಸ್ಥಾನ ಬದಲಿ ಮಾಡಿದ್ರೆ ನಲ್ವತ್ತೆರಡು, ಅದರಲ್ಲಿ ಇಪ್ಪತ್ನಾಲ್ಕನ್ನ ಕಳೆಯೋಣ. ಹನ್ನೆರಡರಲ್ಲಿ ನಾಲ್ಕು ಹೋದ್ರೆ ಎಷ್ಟಾಗುತ್ತೆ? ಎಂಟು, ಹೌದಾ? ಎರಡು ಮೂರು ನಾಲ್ಕು ಎಂಟಾಗುತ್ತೆ. ಎರಡು ಒಂದು ಮೂರು ಒಂದು ಉಳಿತದ, ಹದಿನೆಂಟಾಯ್ತು. ಇದರಲ್ಲಿ ಎಷ್ಟರಲ್ಲೇ ಭಾಗಿಸ್ಬೇಕು? ಒಂಬತ್ತರಲ್ಲೇ, ಒಂಬತ್ತೆರಡಲೇ ಹದಿನೆಂಟು. ಓಕೆ, ಸೊನ್ನೆ ಸೊನ್ನೆ, ಶೇಷ ಎಷ್ಟು ಉಳಿತು? ಸೊನ್ನೆ. ಅರ್ಥ ಆಗ್ತಾ ಇದೆಯಲ್ಲ ವಿದ್ಯಾರ್ಥಿಗಳೇ? ಇಷ್ಟು ಸಾಕು ಇವತ್ತ. ಐದನೇ ಭಾಗದವರೆಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಈಸಿ ಇದೆ. ಸಂಖ್ಯೆಗಳನ್ನ ವಿಸ್ತರಿಸಿ ಬರೆಯೋದು, ವಿಸ್ತರಿಸಿ ಬರೆದದ್ದನ್ನ ಸಾಮಾನ್ಯ ರೂಪದಲ್ಲಿ ಬರೆಯೋದು, ಮತ್ತೆ ಹನ್ನೊಂದರಿಂದ ಭಾಗಿಸೋದು, ಮತ್ತೆ ಒಂಬತ್ತರಿಂದ ಭಾಗಿಸೋದು, ಈ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಅಭ್ಯಾಸ ಪುಸ್ತಕದಲ್ಲಿರ್ತಕ್ಕಂಥ ಈ ಲೆಕ್ಕಗಳನ್ನ ಏನ್ ಮಾಡಿ ಬಿಡಿಸಿ. ಓಕೆ, ನಾನು ನೆಕ್ಸ್ಟ್ ತರಗತಿಯಲ್ಲಿ ಆರರಿಂದ ಬರ್ತಕ್ಕಂಥ ಪ್ರಾಬ್ಲಮ್ಗಳನ್ನು ಏನ್ ಮಾಡ್ತೀನಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೆ ನೀವೇನ್ ಮಾಡಿ, ಚೆನ್ನಾಗಿ ಅಭ್ಯಾಸ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.